ಲಿಂಗಸೂರು ಪಟ್ಟಣದ 5ನೇ ವಾರ್ಡ್ನಲ್ಲಿ ಮೂಲ ಸೌಕರ್ಯ ಒದಗಿಸುವಂತೆ ಒತ್ತಾಯಿಸಿ ಅಲ್ಲಿನ ನಿವಾಸಿಗಳು ಪುರಸಭೆ ಅಧ್ಯಕ್ಷೆ ಗದ್ದೆಮ್ಮ ಯಮನೂರು ಅವರಿಗೆ ಮುತ್ತಿಗೆ ಹಾಕಿ ಆಕ್ರೋಶ ವ್ಯಕ್ತಪಡಿಸಿದ ಘಟನೆ ಮಂಗಳವಾರ ನಡೆದಿದೆ. 5ನೇ ವಾರ್ಡಿನಲ್ಲಿ ಸಮರ್ಪಕ ಕುಡಿಯುವ ನೀರಿನ ಸೌಕರ್ಯ ಇಲ್ಲದೆ ನೀರಿಗಾಗಿ ಅಲ್ಲೆದಾಡುವಂತಾಗಿದೆ. ವಾರ್ಡಿನ ಚರಂಡಿ ವಿಲೇವಾರಿ ಮಾಡದೆ ರಸ್ತೆಯಲ್ಲಿ ಚರಂಡಿ ನೀರು ನಿಲ್ಲುತ್ತಿದ್ದರಿಂದ ದುರ್ನಾತ ಬೀರುತ್ತಿದ್ದರಿಂದ ಅನೇಕ ರೋಗಗಳಿಗೆ ತುತ್ತಾಗುವಂತಾಗಿದೆ. ಬೀದಿ ದೀಪ ಇಲ್ಲದೆ ಕತ್ತಲೆಯಲ್ಲಿ ಕಾಲ ಕಳೆಯುವಂತಾಗಿದೆ. ಕೇವಲ 5ನೇ ವಾರ್ಡ್ ಅಲ್ಲದೆ ಇಡೀ ಪುರಸಭೆ ವ್ಯಾಪ್ತಿಯಲ್ಲಿ ಇಂಥ ಸಮಸ್ಯೆಗಳು ತಾಂಡವವಾಡುತ್ತಿದೆ. ನೀವು ಅಧ್ಯಕ್ಷರಾದ ನಂತರ ಒಂದು ದಿನವಾದರೂ ವಾರ್ಡಿನಲ್ಲಿ ಸಂಚರಿಸಿ ಸಮಸ್ಯೆ ಪರಿಹರಿಸುವ ಕೆಲಸ ಮಾಡುತ್ತಿಲ್ಲ ಎಂದು ನಿವಾಸಿಗಳು ಅಧ್ಯಕ್ಷ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಇದಕ್ಕೆ ಉತ್ತರಿಸಿದ ಪುರಸಭೆ ಅಧ್ಯಕ್ಷೆ ಗದ್ದೆಮ್ಮ ಯಮನೂರ್, ನಾನು ಅಧ್ಯಕ್ಷೆಯಾದ ನಂತರ ಪ್ರತಿಯೊಂದು ವಾರ್ಡಿಗೂ ಭೇಟಿ ನೀಡಿ ಸಮಸ್ಯೆ ಪರಿಹರಿಸುವಂತೆ ಖುದ್ದಾಗಿ ಮುಖ್ಯಾಧಿಕಾರಿಗೆ ಸೂಚನೆ ನೀಡಿದ್ದೇನೆ. ಆದರೆ ಮುಖ್ಯಾಧಿಕಾರಿಗಳು ಕಚೇರಿಯಲ್ಲಿ ಇರದೆ ಬರೀ ಕೋರ್ಟ್ ಮೀಟಿಂಗ್ ಅಂತ ಸದಾ ಹೊರಗಡೆ ತಿರುಗಾಡುತ್ತಿದ್ದಾರೆ. ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ. ಈ ಬಗ್ಗೆ ಹೇಳಿ ಹೇಳಿ ನನಗೂ ಸಾಕಾಗಿದೆ. ಕಚೇರಿಯಿಂದ ಹೊರಗಡೆ ಹೋಗಬೇಕಾದರೆ ನನಗೆ ಯಾವುದೇ ಮಾಹಿತಿ ನೀಡುವುದಿಲ್ಲ. ಮುಖ್ಯಾಧಿಕಾರಿಗಳ ಧೋರಣೆಯಿಂದ ನನಗೆ ಬೇಸರ ತಂದಿದೆ ಎಂದು ನಿವಾಸಿಗಳ ಎದುರು ಅಸಹಾಯಕತೆ ತೋರಿಸಿಕೊಂಡರು. ಐದು ವರ್ಷ ಆಯ್ತು ಕೊಡೋದಿಲ್ಲ.